ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಅಭ್ಯರ್ಥಿ ತೇಜಸ್ವಿ ಸೂರ್ಯ ಅವರ ಪರವಾಗಿ ಎಚ್ ಡಿ ಕುಮಾರಸ್ವಾಮಿಯವರು ಇವತ್ತು ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ವಿಜಯನಗರ ಗೋವಿಂದರಾಜನಗರದಲ್ಲಿ ಎಚ್ ಡಿ ಕೆ ಬೃಹತ್ ರೋಡ್ ಶೋನಲ್ಲಿ ಭಾಗಿಯಾಗಿದ್ದಾರೆ. ಟೆಂಬರ್ ಯಾರ್ಡ್ ಲೇಔಟ್ನಲ್ಲಿ ರೋಡ್ ಶೋ ನಡೆಸಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿಯವರು. ಎಚ್ ಡಿ ಕೆಗೆ ಅಭ್ಯರ್ಥಿ ತೇಜಸ್ವಿ ಸೂರ್ಯ ಶಾಸಕ ರಾಮಮೂರ್ತಿಯವರು ಸಾಥನ ಕೊಟ್ಟಿದ್ದಾರೆ. ನೀವು ಕೂಡ ವಿಜುವಲ್ಸ್ ಅನ್ನು ಗಮನಿಸ್ತಾ ಇದ್ದೀರಿ. ಬೃಹತ್ ರೋಡ್ ಶೋನಲ್ಲಿ ತೇಜಸ್ವಿ ಸೂರ್ಯ ಪರವಾಗಿ ಮತಯಾಚನೆಯನ್ನು ಮಾಡಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿಯವರು. ನಮ್ ಜೊತೆ ಬೆಂಗಳೂರು ದಕ್ಷಿಣ ಎನ್ ಡಿ ಎ ಅಭ್ಯರ್ಥಿ ತೇಜಸ್ವಿ ಸೂರ್ಯ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, ಚುನಾವಣಾ ಅಬ್ಬರದ ಪ್ರಚಾರ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರ ಬಿಜೆಪಿ ವಿರುದ್ಧ ಸಾಲು ಸಾಲು ಜಾಹೀರಾತುಗಳನ್ನು ಕೊಡ್ತಿದ್ದಾರೆ. ಚೊಂಬಿನ ಜಾಹೀರಾತು ಕೊಟ್ಟಿದ್ದಾರೆ, ಇವತ್ತು ನೋಟಿನ ಜಾಹೀರಾತು ಕೊಟ್ಟಿದ್ದಾರೆ. ಸೊ ಏನು ಹೇಳ್ತೀರಿ ಅದಕ್ಕೆ? ಸಾರ್ವಜನಿಕ ಜೀವನದಲ್ಲಿ ರಾಜಕಾರಣದ ಒಂದು ಭಾಷೆಯಲ್ಲಿ ಒಂದು ಗಾಂಭೀರ್ಯತೆ ಇರಬೇಕು, ಒಂದು ಮರ್ಯಾದೆ ಇರಬೇಕು ಅನ್ನುವಂಥದ್ದು ಜನ ಬಯಸುವಂಥ ಒಂದು ಎಕ್ಸ್ಪೆಕ್ಟೇಷನ್. ಕಾಂಗ್ರೆಸ್ನವರು ಈ ಚೊಂಬು ಮತ್ತೊಂದು ಈ ಥರದನ್ನೆಲ್ಲ ಪದಗಳನ್ನು ಆ ಇಮೇಜ್ಗಳನ್ನು ತೆಗೆದುಕೊಂಡು ಬಂದು ರಾಜಕೀಯ ಭಾಷೆಯನ್ನೇ ಒಂದು ಕೆಳಸ್ತರಕ್ಕೆ ತೊಗೊಂಬಂದಿದ್ದಾರೆ. ಬರೋ ದಿವಸದಲ್ಲಿ ಅವ್ರಿಗೆ ಅರ್ಥ ಆಗುವಂಥ ಭಾಷೆನೇ ನಾವು ಅವ್ರಿಗೆ ಉತ್ತರ ಕೊಡ್ತೀವಿ. ಆದರೆ ಇವತ್ತು ನಾನು ಕಾಂಗ್ರೆಸ್ನವ್ರಿಗೆ ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಕಳೆದ 10 ವರ್ಷದಲ್ಲಿ ಮೋದಿಯವರು ಕರ್ನಾಟಕಕ್ಕೆ 258,000 ಕೋಟಿ ರೂಪಾಯಿಯನ್ನು ಕರ್ನಾಟಕ ಕೊಟ್ಟಿದ್ದಾರೆ. ಯು ಪಿ ಎ ಅವಧಿಗೆ ಅದನ್ನು ಕಂಪೇರ್ ಮಾಡಿದ್ರೆ 258% ಜಾಸ್ತಿ ಕೊಟ್ಟಿದ್ದಾರೆ. ನೀವೇನು ಕೊಟ್ರಿ? ನೀವು ಅಧಿಕಾರದಲ್ಲಿದ್ದಾಗ ಕರ್ನಾಟಕಕ್ಕೆ ಬಂದಿದ್ದು 80,000 ಕೋಟಿ. ಇದು ಚೊಂಬಲ್ವಾ? ಕರ್ನಾಟಕಕ್ಕೆ ಮೋದಿಯವರು ವಂದೇ ಭಾರತ್ ಟ್ರೈನ್ಗಳು ಕೊಟ್ಟಿದ್ದಾರೆ, ಎಕ್ಸ್ಪ್ರೆಸ್ ವೇಗಳು ಕೊಟ್ಟಿದ್ದಾರೆ. ಇಡೀ ಕರ್ನಾಟಕದಲ್ಲಿರುವಂಥ ರೈಲ್ವೆ ಹಳಿಗಳು ಇವತ್ತು ಎಲೆಕ್ಟ್ರಿಫಿಕೇಷನ್ ಆಗಿದೆ. ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಮನೆಗಳಿಗೆ ಕುಡಿಯೋ ನೀರು ಪೈಪಲ್ಲಿ ಕೊಟ್ಟಿದ್ದಾರೆ. ಯೋಗ್ಯತೆ ಇರಲಿಲ್ಲ ಕಾಂಗ್ರೆಸ್ನವರಿಗೆ ಇಷ್ಟು ವರ್ಷ ಕುಡಿಯೋ ನೀರನ್ನು ಕೊಡೋದಕ್ಕೆ. ಕರ್ನಾಟಕದಲ್ಲೇನೇ ಸುಮಾರು 2.5 ಕೋಟಿ ಟಾಯ್ಲೆಟ್ಗಳ ಶೌಚಾಲಯ ಕನ್ಸ್ಟ್ರಕ್ಷನ್ನು ಕಳೆದ 10 ವರ್ಷದಲ್ಲಾಗಿದೆ ಕರ್ನಾಟಕದಲ್ಲಿ. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕ ಭಾಗ, ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಹೆಣ್ಮಕ್ಳಿಗೆ ಒಳ್ಳೆಯದಾಗಲಿ ಅಂತ ಕೊಟ್ಟಿದ್ದಾರೆ. ಬೆಂಗಳೂರಿಗೆ ಸಬರ್ಬನ್ ರೈಲ್ ಕೊಟ್ಟಿದ್ದಾರೆ, ಹೊಸ ಏರ್ಪೋರ್ಟ್ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಮೋದಿಯವರು ಬಂದ ಮೇಲೆ ಡಬಲ್ ಆಯಿತು ಏರ್ಪೋರ್ಟ್ಗಳ ಸಂಖ್ಯೆ.